ಪ್ರೈಸ್ ದಿ ಲಾರ್ಡ್. ಯೇಸುವಿನ ಮಧುರವುಳ್ಳಂತ ನಾಮದಲ್ಲಿ ನಿಮ್ಮೆಲ್ಲರಿಗೂ ಸಹ ಈ ಮಾರ್ನಿಂಗ್ ಡಿವೋಷನ್ಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಪ್ರಿಯ ದೇವಜನರೇ, ನಾವು ಕಳೆದ ದಿನಗಳಿಂದ ಪವಿತ್ರಾತ್ಮನಿಗೆ ನಮ್ಮ ಜೀವಿತದಲ್ಲಿ ಇರುವಂಥ ಅಡ್ಡಿಗಳನ್ನ ಕುರಿತು, ಸೊ ಇದರ ಅರ್ಥ ನಾನು ಹೇಳಬೇಕಾದ್ರೆ ಎಲ್ಲರ ಹತ್ರ ಅಡ್ಡಿಗಳಿದೆ ಅಂತಲ್ಲ, ಒಂದು ವೇಳೆ ಯಾವ್ಯಾವ ಅಡ್ಡಿಗಳು ನಮ್ಮ ಹತ್ರ ಇದೆಯೋ ಅದನ್ನೆಲ್ಲ ನಾವು ಸರಿಪಡಿಸ್ಕೋಬೇಕು. ಸರಿಪಡಿಸ್ಕೊಳ್ಬೇಕಾಗಿ ಬಹಳ ಮುಖ್ಯವಾದದ್ದು. ಆಮೇನ್. ಸೊ ಈ ಸಮಯದಲ್ಲಿ ನಾವು ನೋಡೋಣ ಇನ್ನೊಂದು ಕಾರ್ಯ, ಪವಿತ್ರಾತ್ಮನಿಗೆ ನಮ್ಮ ಜೀವಿತದಲ್ಲಿ ಅಡ್ಡಿಯಾಗುವಂತಹ ಇನ್ನೊಂದು ಕಾರ್ಯವನ್ನು ಕುರಿತು, ಆತನು ಚಲಿಸದಂತೆ ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡದಂತೆ ನಮ್ಮೇಲಿಟ್ಟಿರುವಂಥ ಪ್ಲ್ಯಾನ್ಗಳನ್ನು, ಉದ್ದೇಶಗಳನ್ನು, ಆಮೇನ್ ಅದು ಆ ಉದ್ದೇಶಗಳು ನೆರವೇರದಂತೆ ನಮ್ಮಲ್ಲಿರುವಂಥ ತಡೆಗಳು, ಆಮೇನ್ ಪವಿತ್ರಾತ್ಮನು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡದಂತೆ ಇರುವಂಥ ತಡೆಗಳು, ಈ ಅಡ್ಡಿಗಳು ಇರೋದಾದರೆ ಇದನ್ನೆಲ್ಲ ನೋಡಿ ನಾವು ಸರಿಪಡಿಸ್ಕೊಳ್ಬೇಕಾದ್ರೆ ಬಹಳ ಮುಖ್ಯವಾದದ್ದು. ನೆಕ್ಸ್ಟ್ ಇನ್ನೊಂದಾಗಿದೆ, ಪವಿತ್ರಾತ್ಮನನ್ನು ಅವಮಾನ ಪಡಿಸುವಂಥದ್ದು, ಆತನನ್ನು ಅವಮಾನ ಮಾಡುವಂಥದ್ದು ಇದೊಂದು ಆತನಿಗೆ ಅಡ್ಡಿಯಾಗಿದೆ. ದೇವಜನರೇ, ಈ ಸ್ಥಳದಲ್ಲಿ ನಾವು ನೋಡೋಣ ಇಬ್ರಿಯರಿಗೆ 10ನೇ ಅಧ್ಯಾಯದಲ್ಲಿ ನಾವೆಲ್ಲರೂ ಸಹ ಒಂದು ತೆಗೆದುಕೊಳ್ಳೋಣ. 26ನೇ ವಾಕ್ಯದಿಂದ ನಾನು ಓದ್ತೀನಿ. ಆ್ಯಕ್ಚುಲಿ 29ನೇ ವಾಕ್ಯದಲ್ಲಿ ಇರೋದು, 26ರಿಂದ ನಾನು ಓದ್ತಾ ಇದ್ದೀನಿ. ಗಮನಿಸಿರಿ, ಇಬ್ರಿಯರಿಗೆ 10ನೇ ಅಧ್ಯಾಯ 26ರಿಂದ 29ನೇ ವಾಕ್ಯದವರೆಗೆ. ಯಾಕೆಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಇನ್ನಾವ ಯಜ್ಞವೂ ಇರುವುದಿಲ್ಲ. ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯ ತೀರ್ಪು, ದೇವರ ವಿರೋಧಿಗಳನ್ನು ದಹಿಸುವ ತೀಕ್ಷ್ಣವಾದ ಅಗ್ನಿಯು ಇವೇ ನಮ್ಮ ಮುಂದೆ ಇರುವವು. ಮೋಶೆಯ ವಿಧಿಗಳನ್ನು ಅಸಡ್ಡೆ ಮಾಡಿದವನಿಗೆ 2 ಇಲ್ಲವೇ 3 ಸಾಕ್ಷಿಗಳ ಮಾತಿನ ಮೇಲೆ ಕನಿಕರವಿಲ್ಲದೆ ಮರಣದಂಡನೆ ಆಗುತ್ತದಷ್ಟೇ. ಯಾವನು ದೇವಕುಮಾರನನ್ನು ತುಳಿದು ಒಡಂಬಡಿಕೆಯನ್ನು ಸ್ಥಿರಪಡಿಸಿದಂತಹ, ತನ್ನನ್ನು ಪವಿತ್ರ ಮಾಡಿದಂತಹ ರಕ್ತವನ್ನು ಅಶುದ್ಧವೆಂದೆಣಿಸಿ ದೇವರ ಕೃಪಾವರವಾಗಿರುವ ಆತ್ಮನನ್ನು ತಿರಸ್ಕಾರ ಮಾಡಿದ್ದಾನೋ ಅವನು ಇನ್ನೂ ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರನಾಗಬೇಕೆಂಬುದನ್ನು ಯೋಚಿಸಿರಿ. ದೇವಜನರೇ, ನಿಮಗೆಲ್ಲರಿಗೂ ಸಹ ಅರ್ಥ ಆಯಿತು ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಕ್ರಿಸ್ತನ ಬರೋಹಣ ಬಹಳ ಹತ್ತಿರವಾಗ್ತಾ ಇದೆ. ದೇವರು ನಮ್ಮನ್ನೆಲ್ಲ ಸಿದ್ಧಪಡಿಸ್ತಾ ಇದ್ದಾರೆ. ಅನೇಕ ವಾಕ್ಯಗಳು, ಅಭಿಷೇಕಿಸಲ್ಪಟ್ಟಂಥ ಸೇವಕರುಗಳಿಂದ ನಾವು ವಾಕ್ಯಗಳನ್ನ ನಾವು ಹೊಂದ್ಕೊಳ್ತಾ ಇದ್ದೀವಿ. ಆಮೇಲೆ ನಾವೆಲ್ಲರೂ ಸಹ ಈ ಸಮಯ 5 ಕನ್ಯೆಗಳ ರೀತಿಯಲ್ಲಿ ನಾವೆಲ್ಲರೂ ಸಹ ಸಿದ್ಧವಾಗುವಂಥ ಸಮಯ ಬಂದು ಹತ್ತಿರವಾಗ್ತಾ ಇದೆ. ನಮ್ಮನ್ನು ನಾವು ಸಿದ್ಧಪಡಿಸ್ಕೊಳ್ಬೇಕಾಗಿದೆ. ಅದರಿಂದ ಈ ದಿನಗಳಲ್ಲಿ ನಮ್ಮನ್ನು ನಾವು ಫಸ್ಟ್ ನಾವು ಪರಿಶೋಧಿಸ್ಕೊಳ್ಬೇಕು. ಹೇಗಿದ್ದೀವಿ, ನಮ್ಮ ಹೃದಯ ಬಂದು ಹೇಗಿದೆ, ಕ್ರಿಸ್ತೀಯ ಜೀವಿತದಲ್ಲಿ ನಾನು ಹೇಗಿದ್ದೀನಿ, ಕ್ರಿಸ್ತನ ಬರವಣಕ್ಕಾಗಿ ನಾನು ಸಿದ್ಧವಾಗಿದ್ದೀನಾ, ಎಲ್ಲದೂ ಸಹ ಪ್ರತಿಯೊಂದನ್ನು ನಾವು ಚೆಕ್ ಮಾಡಿ ಆಗಾಗ ನಾವು ಪರಿಶೋಧಿಸ್ಕೊಳ್ತಾ ಇರೋದಾದರೆ ಇದು ನಮ್ಮೆಲ್ಲರಿಗೂ ಸಹ ಒಂದು ಬ್ಲೆಸ್ಸಿಂಗ್ ಆಗಿ ಮಾರ್ಪಡೋದಾಗಿದ್ದೇವೆ. ಜನರೇ, ಈ ಸ್ಥಳದಲ್ಲಿ ಬಂದು ಹೇಳ್ತಾ ಇದೆ, ಒಬ್ಬ ವ್ಯಕ್ತಿ ಯೇಸು ಕ್ರಿಸ್ತನನ್ನು ತಿಳಿದು ರಕ್ಷಣೆ ಹೊಂದಿ ಆತನನ್ನು ಸ್ವಂತ ರಕ್ಷಕನಾಗಿ ಹೃದಯದಲ್ಲಿ ಸ್ವೀಕರಿಸಿ ಕ್ರಿಸ್ತೀಯ ವಿಶ್ವಾಸದಲ್ಲಿ ನಡೆದು ಕ್ರಿಸ್ತೀಯ ಜೀವಿತದಲ್ಲಿ ನೆಲೆಗೊಂಡು ಆತನ ಎಲ್ಲ ರೀತಿಯ ಕೃಪೆಗಳನ್ನು ಹೊಂದಿಕೊಂಡು ಕ್ರಿಸ್ತೀಯ ಜೀವಿತದಲ್ಲಿ ನಡೀತಾ ಇದ್ದು ಇದಾದಮೇಲೆ ಒಂದು ದಿನ ಅವನು ಹಿಂಜಾರಿ ಹೋಗೋದಾದರೆ ಹಾಲೆಲೂಯ, ಯಾವುದೋ ಲೋಕದ ಆಸೆಗೋ, ಹಣದ ಆಸೆಗೋ, ವ್ಯಾಮೋಹಗಳಿಗೂ ತನ್ನ ಒಪ್ಪಿಸಿಕೊಟ್ಟು, ಇಲ್ಲಾಂದರೆ ಏನೋ ಒಂದು ಶೋಧನೆ ಬಂತು ಅಂತ ಕ್ರಿಸ್ತೀಯ ಜೀವಿತವನ್ನು ಬಿಡೋದಾದರೆ ನಡೆಯೋದೇನಾಗಿದೆ ಗೊತ್ತಾ ದೇವಜನರೇ, ಈ ಸ್ಥಳದಲ್ಲಿ ಹೇಳ್ತಾ ಇದೆ, ಒಂದನೇದಾಗಿ ದೇವಕುಮಾರನನ್ನು ನಾವು ತುಳಿತೀವಿ. ಒಡಂಬಡಿಕೆಯನ್ನು ಸ್ಥಿರಪಡಿಸಿದಂತಹ ರಕ್ತವನ್ನು, ಪರಿಶುದ್ಧ ರಕ್ತವನ್ನು ಅಶುದ್ಧವನ್ನೆಣಿಸ್ತೀವಿ. ಇದೆಲ್ಲಕ್ಕಿಂತಲೂ ಬಹಳ ಮುಖ್ಯವಾದ ಇನ್ನೊಂದು ಸಹ ಬಂದು ಹೇಳ್ತಾ ಇದೆ. ಇದೆರಡೂ ಸಹ ಶ್ರೇಷ್ಠವಾದದ್ದು, ಆದರೆ ಇನ್ನೊಂದು ಕಾರ್ಯ ಈ ಸ್ಥಳದಲ್ಲಿ ಹೇಳ್ತಾ ಇದೆ, ದೇವರ ಕೃಪಾ ವರವಾಗಿರುವಂತಹ ಆತ್ಮನನ್ನು ನೋಡ್ರಿ. ಪರಿಶುದ್ಧಾತ್ಮನನ್ನು ಕುರಿತು ಬಂದು ಹೇಳ್ತಾ ಇದೆ. ಯಾರು ಪವಿತ್ರಾತ್ಮನು? ಪವಿತ್ರಾತ್ಮನು ನನಗೆ, ನಿಮಗೆ, ನಮ್ಮೆಲ್ರಿಗೂ ಸಹಾಯ ಮಾಡಲಿಕ್ಕೋಸ್ಕರ ಕೊಡಲ್ಪಟ್ಟ ಆತನು. ಆಮೇನ್. ದೇವರು ಯೇಸುಸ್ವಾಮಿ ತನ್ನ ಶಿಷ್ಯಂದ್ರಗಳಿಗೆ ಹೇಳಿದ್ರು, 3.5 ವರ್ಷಗಳ ಕಾಲ ಶಿಷ್ಯಂದ್ರಗಳು ಯೇಸುವಿನ ಜೊತೆಯಲ್ಲಿ ನಡೆದರೂ ಸಹ ಬಂದು ಆತನು ಆಸನಾರೂಢನಾಗುವುದಕ್ಕಿಂತ ಮುಂಚೆ ಬಂದು ಹೇಳಿದ್ರು, ಮೇಲಿನ ಲೋಕದಿಂದ ನೀವು ಶಕ್ತಿಯನ್ನು ಹೊಂದುವ ತನಕ ಈ ಸ್ಥಳವನ್ನು, ಯೆರೂಶಲೇಮನ್ನು ಬಿಟ್ಟು ಹೋಗ್ಬೇಡ್ರಿ. ಲೂಕ 24:49 ಹಾಲೆಲೂಯ. ಯೇಸುಸ್ವಾಮಿ ಅದನ್ನು ಕುರಿತು ಹೇಳಿದ್ರು. ಯಾಕಂದರೆ ಪವಿತ್ರಾತ್ಮನ ಬಗ್ಗೆ ಯೇಸುಸ್ವಾಮಿಗೆ ಒಳ್ಳೆ ಪರಿಜ್ಞಾನ ಇತ್ತು. ಪವಿತ್ರಾತ್ಮನ ಇಲ್ಲದಲ್ಲಿ ಏನು ಸಹ ಮಾಡೋದು ಸಾಧ್ಯವಿಲ್ಲ ಅಂತ ಒಂದು ಗೊತ್ತಿತ್ತು. ಅದಕ್ಕೋಸ್ಕರನೇ ಅಪೊಸ್ತಲರು 1ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ವಿ, ಪವಿತ್ರಾತ್ಮನನ್ನು ಆಗಾಗ ಯೇಸುಸ್ವಾಮಿ ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ ಶಿಷ್ಯಂದ್ರಿಗಳಿಗೆ, ಆಗಾಗ ಬಂದು ಹೇಳ್ತಾ ಇದ್ರು.
ನಂತರ ಯೋಹಾನ 16ನೇ ಅಧ್ಯಾಯದಲ್ಲಿ 8 ರಿಂದ 12 13ನೇ ವಾಕ್ಯದವರೆಗೂ ನಾವು ನೋಡ್ತಾ ಇದ್ದೀವಿ. ನಾನು ಹೋಗ್ತಾ ಇರೋದು ಒಳ್ಳೆಯದು, ನಾನು ಹೋಗಲಿಲ್ಲ ಅಂದರೆ ಸಹಾಯಕನು ಬರೋದಿಲ್ಲ, ನಾನು ಹೋಗೋದಾದರೆ ಆತನ ನಾನು ಕಳಿಸ್ಕೊಡ್ತೀನಿ, ಆತನ ಬಂದು ಪಾಪ ನೀತಿ ಮತ್ತು ನ್ಯಾಯ ತೀರ್ಪುಗಳ ಬಗ್ಗೆ ಅರಿವನ್ನು ಹುಟ್ಟಿಸ್ತಾರೆ. ನಂತರ ಆತನು ಯೇಸು ಸ್ವಾಮಿ ಆ ಸ್ಥಳದಲ್ಲಿ ಬಂದು ಹೇಳ್ತಾ ಇದ್ದಾರೆ, ನೋಡ್ರಿ ನಾವೆಲ್ಲರೂ ನನ್ನ ಜೊತೆಲಿ ವಾಕ್ಯಗಳನ್ನ ತಿರುಗಿಸ್ರಿ. ಯೋಹಾನ ಬರೆದ ಸುವಾರ್ತೆ 16ನೇ ಅಧ್ಯಾಯದ 9ನೇ ವಾಕ್ಯವನ್ನು ಈ ಸ್ಥಳದಲ್ಲಿ ನಾನು ಓದ್ತಾ ಇದ್ದೀನಿ. 16ನೇ ಅಧ್ಯಾಯದಲ್ಲಿ 9ನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಈ ಸ್ಥಳದಲ್ಲಿ ಬಂದು ಹೇಳ್ತಾ ಇದ್ದಾರೆ, ಅವರು ನನ್ನನ್ನು ನಂಬದೇ ಇರುವುದರಿಂದ ಪಾಪದ ವಿಷಯದಲ್ಲಿಯೂ, ನಾನು ತಂದೆಯ ಬಳಿಗೆ ಹೋಗಿ ಇನ್ನು ಮೇಲೆ ನಿಮಗೆ ಕಾಣಿಸದೇ ಇರುವುದರಿಂದ ನೀತಿಯ ವಿಷಯದಲ್ಲಿಯೂ, ಯಹಲೋಕಾಧಿಪತಿಗೆ ನ್ಯಾಯ ತೀರ್ಕೆಯಾದದರಿಂದ ನ್ಯಾಯ ತೀರ್ಕೆಯ ವಿಷಯದಲ್ಲಿಯೂ ಲೋಕಕ್ಕೆ ಅರ್ಹನ್ನು ಹುಟ್ಟಿಸುವನು. ದೇವ ಜನರೇ, ಪವಿತ್ರಾತ್ಮನ ಬರಬೇಕಾದ್ರೆ ನಮ್ಮನ್ನು ಪಾಪದಿಂದ ಬಿಡಿಸ್ಲಿಕ್ಕೆ ಸಹಾಯ ಮಾಡ್ತಾರೆ, ಲೌಕಿಕವಾದ ಕಾರ್ಯಗಳನ್ನು ಬಿಡುಗಡೆ ಮಾಡಲಿಕ್ಕೆ ಸಹಾಯ ಮಾಡ್ತಾರೆ. ಯಾಕೆ ಪರಿಶುದ್ಧಾತ್ಮ ನಮಗೆ ಕೊಟ್ಟಿರೋ ನಮ್ಮ ಬೆನಿಫಿಟ್ಗಾಗಿ, ಪವಿತ್ರಾತ್ಮನ ಬಂದಿರೋದು ನಮ್ಮ ಸಹಾಯಕ್ಕೋಸ್ಕರ, ಆಮೇಲೆ ನಮ್ಮ ಆತ್ಮಿಕತೆಯ ಅಭಿವೃದ್ಧಿಗಾಗಿ. ಪವಿತ್ರಾತ್ಮನ ಯಾರು ಅಂತ ಹೇಳಿದ್ರೆ, ಕ್ರಿಸ್ತೀಯ ಜೀವಿತದಲ್ಲಿ ನಾವು ದೃಢವಾಗಿ ನಿಲ್ಲುವುದಕ್ಕೋಸ್ಕರ ನಮ್ಮ ಸಹಾಯ ಮಾಡುವ ಆತನು, ಕ್ರಿಸ್ತನ ಬರಹೋಣಕ್ಕಾಗಿ ನಮ್ಮನ್ನು ಸಿದ್ಧಪಡಿಸುವ ಆತನು, ಆಮೇನ್, ಆ ನಿತ್ಯತೆಯ ಬಗ್ಗೆ ನಮಗೆ ಅರಿವನ್ನು ಕೊಡುವ ಆತನು, ನ್ಯಾಯ ತೀರ್ಪಿನ ಬಗ್ಗೆ ಅರಿವನ್ನು ಕೊಡುವ ಆತನು. ಹಾಲೆಲೂಯ. ಕೆಳಗಡೆ ವಾಕ್ಯ ಬಂದು ಹೇಳ್ತಾ ಇದೆ, ನಾನು ನಿಮಗೆ ಸತ್ಯವಾಗಿ ನಾನು ನಿಮಗೆ ಹೇಳಬೇಕಾದದ್ದು ಇನ್ನು ಬಹಳ ಉಂಟು, ಆದರೆ ಸದ್ಯಕ್ಕೆ ಅದನ್ನು ಹೊರಲಾರ್ರಿ. ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸತ್ಯಕ್ಕೆ ಸೇರಿಸುವನು. ಆತನು ತನ್ನಷ್ಟಕ್ಕೆ ತಾನೇ ಮಾತಾಡದೆ ಕೇಳಿದ ಮಾತುಗಳನ್ನೇ ಆಡುವನು, ಮತ್ತು ಮುಂದಾಗುವ ಸಂಗತಿಗಳನ್ನು ನಿಮಗೆ ತಿಳಿಸುವನು. ಆತನು ನನ್ನದರೊಳಗಿಂದ ತೆಗೆದುಕೊಂಡು ನಿಮಗೆ ತಿಳಿಸುತ್ತಾ ನನ್ನನ್ನೇ ಮಹಿಮೆ ಪಡಿಸುವನು. ಹಾಲೆಲೂಯ. ಪವಿತ್ರಾತ್ಮನ ಕೆಲಸ ನೋಡ್ರಿ, ಏನು ಕೆಲಸ? ಪವಿತ್ರಾತ್ಮನ ಸತ್ಯವನ್ನು ನಮ್ಗೆ ತೋರಿಸ್ಕೊಡೋದು ಕೆಲಸ. ಕ್ರಿಸ್ತನಿದ್ದಾರೆ, ಯೇಸು ಸ್ವಾಮಿ ಇದ್ದಾರೆ, ಯೇಸು ಸ್ವಾಮಿ ಹತ್ರ ಬಾ, ಯೇಸು ಸ್ವಾಮಿ ಹತ್ರ ಜೀವಿಸು, ಸತ್ಯದಲ್ಲಿ ಜೀವಿಸು, ಪರಿಶುದ್ಧದಲ್ಲಿ ಜೀವಿಸು. ತಂದೆ ಬಂದಿದ್ದಾರೆ, ನೀನು ಹೋಗ್ಬೇಕಾಗಿರೋದೊಂದು ಸ್ಥಳ ಇದೆ, ನೀನು ಈ ಸ್ಥಳದಲ್ಲಿ ನಡಿಬೇಕು, ಈ ತಪ್ಪುಗಳನ್ನ ಬಿಡಬೇಕು, ಈ ಕೆಟ್ಟದ್ದನ್ನು ಬಿಡಬೇಕು, ಇದರಲ್ಲಿ ನಡಿಬೇಕು. ಅದು ಮಾತ್ರವಲ್ಲದೆ ನಮಗೆ ಕೃಪಾವರಗಳನ್ನ ಕೊಟ್ಟು, ನಮಗೆ ಫಲಗಳನ್ನ ಕೊಟ್ಟು, ನಮ್ಮನ್ನು ನಡೆಸುವ ಆತನು, ನಮ್ಮನ್ನು ಬಲಪಡಿಸುವ ಆತನು, ನಮ್ಮ ಆಂತರಿಕ ಮನುಷ್ಯವನ್ನು ಬಲಪಡಿಸುವ ಆತನು ಪರಿಶುದ್ಧಾತ್ಮ. ಪ್ರಿಯ ದೇವಜನರೇ, ಒಂದು ವೇಳೆ ಈ ರೀತಿಯಾದಂಥ ಪರಿಶುದ್ಧಾತ್ಮನನ್ನು ನಾವು ಬಿಟ್ಟು ನಾವು ಹಿಂಜಾರಿ ಹೋಗೋದಾದ್ರೆ ಏನು ಮಾಡ್ತೀವಿ ಗೊತ್ತಾ? ದೇವರ ಕೃಪಾವರವಾಗಿರುವಂಥ ಆತ್ಮನನ್ನು ನಾವು ಆ ಸ್ಥಳದಲ್ಲಿ ಅಸಡ್ಡೆ ಮಾಡ್ತೀವಂತೆ, ತಿರಸ್ಕಾರ ಮಾಡ್ತೀವಿ, ಆತನ್ನು ರಿಜೆಕ್ಟ್ ಮಾಡ್ತೀವಂತೆ. ಪವಿತ್ರಾತ್ಮನ ಇದನ್ನು ಸಹಿಸೋದಿಲ್ಲ, ದೇವರು ಇದನ್ನು ಸಹಿಸೋದಿಲ್ಲ. ಸೊ ನಮ್ಮ ಜೀವಿತದಲ್ಲಿ ಜಸ್ಟ್ ನಾವು ಪರಿಶೋಧಿಸಿ ನೋಡೋಣ, ಹಿಂಜಾರಿಕೆ ಅನುಭವ ನನ್ನ ಹತ್ರ ಇದೆಯಾ? ಧೈರ್ಯವಾಗಿ ದೇವರ ಪ್ರಸನ್ನತೆಯಲ್ಲಿ ಧೈರ್ಯವಾಗಿ ಹೇಳಲಿಕ್ಕೆ ಸಾಧ್ಯ? ಎಷ್ಟೋ ಕಷ್ಟಗಳು, ಎಷ್ಟೇ ಸಮಸ್ಯೆಗಳು, ಎಷ್ಟೇ ಹೋರಾಟಗಳು ಈ 22 ವರ್ಷಗಳಲ್ಲಿ ನಮ್ಮ ಜೀವಿತದಲ್ಲಿ ಬಂತು, ಒಂದಲ್ಲ ಎರಡಲ್ಲ. ಆದರೆ ಧೈರ್ಯದೊಂದಿಗೆ ನಾನು ದೇವರ ಸಮ್ಮುಖದಲ್ಲಿ ಹೇಳ್ತಾ ಇದ್ದೀನಿ, ಒಂದು ದಿನ ಹಿಂಜಾರಿ ಹೋಗುವಂಥ ಅನುಭವ ಇರಲಿಲ್ಲ ನಮಗೆ. ಒಂದು ದಿನ ನಾವು ಬ್ಯಾಕ್ ಸ್ಲೈಡ್ ಆಗಿಲ್ಲ. ಕಷ್ಟಗಳು ಬಂತು, ಹೋರಾಟಗಳು ಬಂತು, ಸಮಸ್ಯೆಗಳಿದೆ, ಬಟ್ ಹಿಂಜಾರು ಹೋಗಬಾರ್ದು. ಯಾವುದೇ ಸಮಸ್ಯೆಗಳಿರಲಿ, ನಾನು ಯಾಕೆ ಯೇಸು ಸ್ವಾಮಿನ ನಂಬಿದೆ, ಏನಕ್ಕೆ ನನಗೆ ಕ್ರಿಸ್ತಿಯ ಜೀವಿತ ಯಾಕಿದು ಬೇಕಾಗಿದೆ? ಅಭಿಷೇಕ ಹೊಂದಿದಂಥ ಸಹೋದರಿಯೇ, ಸಹೋದರನೇ, ಆತ್ಮಭರಿತರಾಗಿರುವಂಥ ಸಹೋದರನೇ, ಸಹೋದರಿಯೇ, ದಯವಿಟ್ಟು ಇದನ್ನು ನೀನು ಹೇಳಬಾರ್ದು. ಹೇಳಿದ್ರೆ ಏನಾಗುತ್ತೆ? ಸೇವಕರುಗಳು ಇದನ್ನು ಹೇಳಿದ್ರೆ ಏನಾಗುತ್ತೆ? ಯೇಸುವನ್ನು, ದೇವ ಕುಮಾರನನ್ನು ತುಳಿತೀವಿ, ಆತನ ರಕ್ತನನ್ನು ತಿರಸ್ಕಾರ ಮಾಡ್ತೀವಿ, ಆತನ ರಕ್ತವನ್ನು ನಮ್ಮನ್ನು ಪರಿಶುದ್ಧಪಡಿಸಿದ ರಕ್ತವನ್ನು ಅಶುದ್ಧ ಅಂತ ಎಣಿಸ್ತೀವಿ, ಮತ್ತು ಪರಿಶುದ್ಧಾತ್ಮನನ್ನು ನಾವು ರಿಜೆಕ್ಟ್ ಮಾಡ್ತೀವಿ, ತಿರಸ್ಕಾರ ಮಾಡ್ತೀವಿ. ಆತನು ಎಷ್ಟು ದುಃಖಕ್ಕೆ ಒಳಗಾಗ್ತಾನೆ, ಆತನು ಎಲ್ಲಿದ್ದಾರೆ? ನಮ್ಮ ಒಳಗಡೆ ಇದ್ದಾರೆ. ಹಾಲೆಲೂಯ. ಇವತ್ತು ನಮ್ಮನ್ನು ಅದಕ್ಕಾಗಿ ಒಪ್ಪಿಸ್ಕೊಡೋಣ. ಒಂದು ವೇಳೆ ಈ ಹಿಂಜಾರಿಕೆಯ ಅನುಭವದಲ್ಲಿ ನೀವು ಇರೋದಾದರೆ ದಯವಿಟ್ಟು ನೀವು ಅದನ್ನು ಗದರಿಸ್ರಿ, ದೇವ್ರ ಹತ್ರ ಕ್ಷಮೆನ ಕೇಳ್ರಿ, ಕರ್ತನೆ ನನ್ನ ನಿಮ್ಮ ಕರದಲ್ಲಿ ಒಪ್ಪಿಸ್ಕೊಡ್ತಾ ಇದ್ದೀನಿ, ಸಹಾಯ ಮಾಡು ಕರ್ತನೆ, ನಾನು ಹಿಂಜಾರಿ ಹೋಗ್ಬಿಟ್ಟೆ ಕರ್ತನೆ. ಒಂದು ವೇಳೆ ನೀವು ಹಿಂಜಾರಿನ ಹೋಗಿರೋದಾದ್ರೆ ಮತ್ತೆ ಯೂಟರ್ನ್ ತೆಗೆದುಕೊಡ್ರಿ, ಕರ್ತನೆ ನಿಮಗೊಂದು ಕೃಪೆಯನ್ನು ಕೊಡ್ತಾರೆ, ದೇವರ ಆತ್ಮನ ನಿಮಗೆ ಸಹಾಯ ಮಾಡ್ತಾರೆ. ಆತನ ಹತ್ರ ಬನ್ನಿರಿ, ದೇವರ ಕೃಪೆ, ಆತನ ಆತನ ಸಂತೋಷವು, ಸಮಾಧಾನವು ನಿಮ್ಮ ಜೊತೆಯಲ್ಲಿ ನಡೆಸಲ್ಪಡಲಿ. ಗಾಡ್ ಬ್ಲೆಸ್ ಯು. ಆಮೆನ್.